हेलो डियर स्टूडेंट्स, वेलकम टू फिजिक्स क्लास बाय श्वेता कुलकर्णी, जेएसएस आरएसएच पीयू कॉलेज विद्यागिरी धारवाड़, डिपार्टमेंट ऑफ फिजिक्स। टुडे आई एम गोइंग टू स्टार्ट अ न्यू चैप्टर, चैप्टर 3, मोशन इन अ स्ट्रेट लाइन, पार्ट 1। इन दिस वी हैव द इंट्रोडक्शन पार्ट ऑफ द चैप्टर। डिस्कस्ड पॉइंट्स आर इंट्रोडक्शन, रिजिड बॉडी, फ्रेम ऑफ रेफरेंस, वन डायमेंशनल, टू डायमेंशनल, थ्री डायमेंशनल मोशन। फाइन, इन दिस इंट्रोडक्शन पार्ट वी हैव द सम टाइप्स ऑफ द मीन्स मोशन टाइप्स एंड देयर पार्ट्स। इंट्रोडक्शन, वी ऑब्जर्व डिफरेंट टाइप ऑफ ऑब्जेक्ट और बॉडीज अराउंड अस। सम ऑफ देम आर एट द रेस्ट एंड सम ऑफ देम आर इन द मोशन। ನಾವು ಜನರಲಿ ಕನ್ಸಿಡರ್ ಮಾಡ್ತೀವಿ, ಕೆಲವೊಂದಿಷ್ಟು ಬಾಡೀಸ್ ಏನು ಮಾಡ್ತಾವ, ಎಟ್ ದ ರೆಸ್ಟ್ ಒಳಗೆ ಇರ್ತಾವ, ಕೆಲವೊಂದಿಷ್ಟು ಏನಿರ್ತದ ಮೋಷನ್ ಒಳಗೆ ಇರ್ತದ. ಆನ್ ದ ಬೇಸ್ ಆಫ್ ದ ರೆಸ್ಟ್ ಆ್ಯಂಡ್ ದ ಮೋಷನ್ ವಿ ಡಿವೈಡ್ ದ ಫಿಸಿಕ್ಸ್ ಇನ್ ಟು ಟೂ ಬ್ರಾಂಚಸ್, ಒನ್ ಈಸ್ ಅ ಸ್ಟ್ಯಾಟಿಕ್ಸ್, ಅನದರ್ ಒನ್ ಈಸ್ ಡೈನಾಮಿಕ್ಸ್. ಇನ್ ದಿಸ್ ಸ್ಟ್ಯಾಟಿಕ್ ಈಸ್ ಅ ರೆಫರ್ಸ್ ಟು ಇಟ್ ಈಸ್ ಅ ಸ್ಟಡಿ ಆಫ್ ದ ಆಬ್ಜೆಕ್ಟ್ ಎಟ್ ದ ರೆಸ್ಟ್. As we observed earlier, some of the bodies at the rest, to study the rest body's observation, the branch of the physics is known as statics. Statics olaga object at the rest condition olaga iddidanna study madoda physics branch ge enandru statics anta karidu. Another one is dynamics. It is a study of the object in motion. We are seeing around us some of the objects are moving. Andre like for example, nimde earth revolves around the sun. Inga motion movement irutha, car hogtirutha, nadru bike hogtara, under the motion ittu antandre avukru bagge study maado physics branch ge enantandru dynamics anta karitar. Ida dynamics na mat erade part agi divide martara, one is kinematics, another one is kinetics. Kinematics andrenu, the study of a motion of the object without taking into account the cause of their motion. What is the meaning of that one? Study of the motion, motion bagge adhyayana madudu without taking into account the cause of their motion. Okay, movement aglikattada, but adu movement agodakka reason en annodanna navu neglect maadi bari aa motion bagge study madodakka ಕೈನಮೆಟಿಕ್ಸ್ ಅಂತ ಕರೆದ್ರು. ದ ಸ್ಟಡಿ ಆಫ್ ದ ಮೋಷನ್ ಆಫ್ ದ ಆಬ್ಜೆಕ್ಟ್ ವಿದೌಟ್ ಟೇಕಿಂಗ್ ಇನ್ ಟು ಅಕೌಂಟ್ ದ ಕಾಸ್ ಆಫ್ ದೇರ್ ಮೋಷನ್. ಅಂದ್ರೆ ಅದು ಮೋಷನ್ ಒಂದು ಆಬ್ಜೆಕ್ಟ್ ಮೂವ್ಮೆಂಟ್ ಆಗ್ತಿತ್ತು ಅಂತಂದ್ರೆ ಅದಕ್ಕೆ ಆಗಿರೋ ರೀಸನ್ ಅನ್ನು ನಾವು ಕನ್ಸಿಡರ್ ಮಾಡದೆ ಅದರದ್ದು ಮೋಷನ್ ಅಷ್ಟೇ ಕನ್ಸಿಡರ್ ಮಾಡಿ ಅಧ್ಯಯನ ಮಾಡುವುದಕ್ಕೆ ಕೈನಮೆಟಿಕ್ಸ್ ಅಂತ ಹೇಳಿ ಕರೀತಾರೆ. The study of the motion of the object without taking into account the cause of their motion. We are not considering what is the reason for the motion of the object. We just consider about the only, okay, it is momentable and how it is to be going on. What are the properties are to be changes? We consider only that much. We are not consider why it is to be moving, what is the reason behind that motion, that is to be neglected in kinematics. Then what is a kinetics? Kinetics is the study of motion of the object by taking into account the cause of their motion. In this also we study motion of an object, but here we are considering what is the reason behind that motion. Instead of neglecting the reason, in this kinetics we consider cause of their motion. One body movement aagtittu hontittu antandre adu motion agodakka yena reason annodanna navena study madodakka kinetics anta karithiri. ಕೈನಮೆಟಿಕ್ಸ್ ಅಂತಂದ್ರೆ ರೀಸನ್ನ ನೆಗ್ಲೆಕ್ಟ್ ಮಾಡೋದು, ಕೈನೆಟಿಕ್ಸ್ ಅಂತಂದ್ರೆ ಅದರದ ರೀಸನ್ ಫೈಂಡ್ ಔಟ್ ಮಾಡಿ ಅದರ ಜೊತೆಗೆ ಕಲಿಯೋದಕ್ಕೆ ಕೈನೆಟಿಕ್ಸ್ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ದ ಮೋಷನ್ ಆಫ್ ಆನ್ ಆಬ್ಜೆಕ್ಟ್ ಈಸ್ ಡಿಫೈನ್ಡ್ ಆಸ್ ಚೇಂಜ್ ಇನ್ ಇಟ್ಸ್ ಪೊಸಿಷನ್ ವಿತ್ ದ ಟೈಮ್. ಮೋಷನ್ ಅಂತಂದ್ರೆ ನಾವು ಹೆಂಗೆ ಹೇಳ್ತೀವಿ,
ಒಂದ್ ಪಾರ್ಟಿಕಲ್ ಇಲ್ಲಿತ್ತು, ನೆಕ್ಸ್ಟ್ ಈ ಕಡೆ ಮೂವ್ಮೆಂಟ್ ಆತು ಅಂತಂದ್ರೆ ಪೊಸಿಷನ್ ಪಿ ಒನ್ ಇಂದ ಪೊಸಿಷನ್ ಪಿ ಟೂಗೆ ಶಿಫ್ಟ್ ಆತು ವಿತ್ ರೆಸ್ಪೆಕ್ಟ್ ಟು ದ ಟೈಮ್. ಇದು ಚೇಂಜ್ ಆಫ್ ದ ಪೊಸಿಷನ್ಗೆ ಏನಂತ ಕರೀತಾರೆ, ಮೋಷನ್ ಆಫ್ ಆನ್ ಆಬ್ಜೆಕ್ಟ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರು. ನೆಕ್ಸ್ಟ್ ದ ಮೋಷನ್ ಆಫ್ ದ ಆಬ್ಜೆಕ್ಟ್ ಅಲಾಂಗ್ ಅ ಸ್ಟ್ರೇಟ್ ಲೈನ್, ಸಚ್ ಅ ಮೋಷನ್ ಆಫ್ ಆಬ್ಜೆಕ್ಟ್ ಈಸ್ ನೋನ್ ಆಸ್ ರೆಕ್ಟಿಲೀನಿಯರ್ ಮೋಷನ್. ಮೋಷನ್ ಒಳಗೆ ಡಿಫ್ರೆಂಟ್ ಅದಾವ, ರೊಟೇಷ್ನಲ್ ಮೋಷನ್, ರೆಕ್ಟಿಲೀನಿಯರ್ ಮೋಷನ್, ಪ್ರೊಜೆಕ್ಟೈಲ್ ಮೋಷನ್. ರೊಟೇಷ್ನಲ್ಲಿ ಅಂತಂದ್ರೆ ರೊಟೇಟ್ ಹಾಕೋಂತ ಹೋಗೋದು, ರೊಟೇಷ್ನಲ್ ಮೋಷನ್ ಇರುತ್ತೆ. ರೊಟೇಷ್ನಲ್ ಅಂತಂದ್ರೆ ರೊಟೇಟ್ ಹಾಕೋಂತ ಹೋಗೋದಕ್ಕೆ ರೊಟೇಷ್ನಲ್ ಮೋಷನ್ ಅಂತೀರಿ. ಲೈಕ್ ಪ್ಲಾನೆಟರಿ ಮೋಷನ್ ಹಿಂಗೆ ರೊಟೇಷ್ನಲ್ ಮೋಷನ್, ಇಲ್ಲ ನಾವು ಬಾಲ್ ಹೋದ ತಕ್ಷಣ ಅದು ಮೂಮೆಂಟ್ ಹಾಕೊಂತ ಹೋಗೋದು. ಪ್ರೊಜೆಕ್ಟೈಲ್ ಮೋಷನ್ ಇರುತ್ತೆ ಅಂದರೆ ನಾವು ಫುಟ್ಬಾಲ್ ಆಡೋ ಮುಂದೆ ಬಾಲ್ ಹೋದೇ ಥರ ಹೈಟ್ ಎಲ್ಲ ಹಿಂಗೆ ಹೋಗುತ್ತಲ್ಲ ಅದಕ್ಕೆ ಪ್ರೊಜೆಕ್ಟೈಲ್ ಮೋಷನ್ ಅಂತ ಕರಿತೀರಿ. ಅದರ್ ಟೈಪ್ ಇಲ್ಲೊಂದು ಏನು ಮಾಡಿದ್ರೆ ರೆಕ್ಟಿಲೀನಿಯರ್ ಮೋಷನ್ ಅಂತ ಕನ್ಸಿಡರ್ ಮಾಡಿದ್ರು. ರೆಕ್ಟಿಲೀನಿಯರ್ ಮೋಷನ್ ಅಂತಂದ್ರೆ ಮೋಷನ್ ಅಲಾಂಗ್ ಅ ಸ್ಟ್ರೇಟ್ ಲೈನ್, ಒಂದು ಸ್ಟ್ರೇಟ್ ಲೈನ್ ಅಂದ್ರೆ ಸ್ಟ್ರೇಟ್ ಆಗಿ ಒಂದು ಮೂಮೆಂಟ್ ಆಗ್ತಿತ್ತು ಅಂತಂದ್ರೆ ಅದಕ್ಕೇನಂತರು ರೆಕ್ಟಿಲೀನಿಯರ್ ಮೋಷನ್ ಅಂತ ಕರೆದ್ರು. ಮೋಷನ್ ಆಫ್ ಆನ್ ಆಬ್ಜೆಕ್ಟ್ ಅಲಾಂಗ್ ಅ ಸ್ಟ್ರೇಟ್ ಲೈನ್, ಸಚ್ ಅ ಮೋಷನ್ ಈಸ್ ನೋನ್ ಆಸ್ ರೆಕ್ಟಿಲೀನಿಯರ್ ಮೋಷನ್. ನೌ ಕನ್ಸಿಡರ್ ದ ಇಂಪಾರ್ಟೆಂಟ್ ಒನ್ ಈಸ್ ರಿಜಿಡ್ ಬಾಡಿ. ರಿಜಿಡ್ ಬಾಡಿ ಅಂದ್ರೇನು? ಇಟ್ ಈಸ್ ಆನ್ ಆಬ್ಜೆಕ್ಟ್ ಹೂಸ್ ಸೈಜ್ ಆ್ಯಂಡ್ ಶೇಪ್. ರಿಜಿಡ್ ಬಾಡಿ, ಇಟ್ ಈಸ್ ಆನ್ ಆಬ್ಜೆಕ್ಟ್ ಹೂಸ್ ಸೈಜ್ ಆ್ಯಂಡ್ ಶೇಪ್ ರಿಮೇನ್ಸ್ ಅನ್ಚೇಂಜ್ಡ್, ರಿಮೇನ್ಸ್ ಅನ್ಚೇಂಜ್ಡ್ ಅಂಡರ್ ದ ಆಕ್ಷನ್ ಆಫ್ ಎಕ್ಸ್ಟರ್ನಲ್ ಫೋರ್ಸಸ್. ಅಂದ್ರೆ ಒಂದು ನಾವು ಬಾಡಿ ಕನ್ಸಿಡರ್ ಮಾಡಿದ್ವಿ, ಒಂದು ಆಬ್ಜೆಕ್ಟ್ ನಾ ಎಲ್ಲ ಡೈರೆಕ್ಷನ್ ಒಳಗೂ ಫೋರ್ಸ್ ಅಪ್ಲೈ ಮಾಡ್ಲಿಕ್ಕತ್ತೇನಂತ ಇದ್ಕು. ಎಲ್ಲ ಡೈರೆಕ್ಷನ್ ಒಳಗೆ ಫೋರ್ಸ್ ಅಪ್ಲೈ ಮಾಡಿದ್ವಿ, ಯೂಶ್ವಲಿ ಏನಾಗ್ತಿತ್ತು, ಬಾಡಿಸ ಸೈಜ್ ಆಗಲಿ ಶೇಪ್ ಆಗಲಿ ಅದೇನಾದರೂ ಚೇಂಜಸ್ ಆಗ್ತಿತ್ತು ಪ್ರಾಪರ್ಟೀಸ್. ಬಟ್ ನಾವೇನೇ ಎಕ್ಸ್ಟರ್ನಲ್ ಫೋರ್ಸ್ ಅಪ್ಲೈ ಮಾಡಿದ್ರೆ ಅದರದ್ದು ಸೈಜ್ ಶೇಪ್ ಚೇಂಜ್ ಆಗದೆ ರಿಮೈನ್ಸ್ ಹಾಗೆ ಇತ್ತು ಅಂತಂದ್ರೆ ಅಂಥ ಬಾಡೀಸಿಗೆ ಏನಂತಾರೆ, ರಿಜಿಡ್ ಬಾಡೀಸ್ ಅಂತಾರೆ. A body which does not change its size and shape with external forces, then that body is known as rigid body. It is an object whose size and shape remains unchanged under the action of external forces. Such bodies are known as ರಿಜಿಡ್ ಬಾಡಿ. ಎಕ್ಸ್ಟರ್ನಲ್ ನಾವೇನೋ ಫೋರ್ಸ್ ಅಪ್ಲೈ ಮಾಡಿದ್ರು ಅದರದ್ದು ಪ್ರಾಪರ್ಟೀಸ್ ಏನು ಚೇಂಜ್ ಆಗದ ಹಾಗೆ ಇತ್ತು ಅಂತಂದ ಅಂಥ ಬಾಡೀಸ್ಗೆ ಏನಂತ ರಿಜಿಡ್ ಬಾಡೀಸ್ ಅಂತ ಕರೀತಾರೆ. ನೆಕ್ಸ್ಟ್ ಆನ್ ಆಬ್ಜೆಕ್ಟ್ ಈಸ್ ಸೇಡ್ ಟು ಬಿ ಇನ್ ಮೋಷನ್ ಇಫ್ ಇಟ್ ಚೇಂಜಸ್ ಪೊಸಿಷನ್ ಕಂಟಿನ್ಯೂಸ್ಲಿ ವಿತ್ ರೆಸ್ಪೆಕ್ಟ್ ಟು ಇಟ್ಸ್ ಸರೌಂಡಿಂಗ್ ಆ್ಯಂಡ್ ಟೈಮ್. ಒಂದು ಆಬ್ಜೆಕ್ಟ್ ಮೋಷನ್ ಇತ್ತು ಅಂತಂದ್ರೆ ಪೊಸಿಷನ್ ಯಾವಾಗಲೂ ವಿತ್ ರೆಸ್ಪೆಕ್ಟ್ ಟು ಸರೌಂಡಿಂಗ್ ಮತ್ತು ಟೈಮ್ ಜೊತೆಗೆ ಚೇಂಜಸ್ ಆಗ್ತಿರತ್ತೆ. ರೆಸ್ಟ್ ಅಂತ ಯಾವಾಗ ಹೇಳ್ತಾರಂತಂದ್ರೆ ಪೊಸಿಷನ್ ವಿತ್ ರೆಸ್ಪೆಕ್ಟ್ ಟು ಟೈಮ್ ಚೇಂಜ್ ಆಗದೆ ಇದ್ದದ್ದಲ್ಲೇ ಇದ್ದಿದ್ದಕ್ಕೆ ಅದಕ್ಕೆ ರೆಸ್ಟ್ ಕಂಡೀಷನ್ ಅಂತಂದ್ರು. ಮೋಷನ್ ಅಂತಂದ್ರೆ ಪೊಸಿಷನ್ ಚೇಂಜ್ ಆಗೋದು ಕಂಟಿನ್ಯೂಸ್ಲಿ ಅಕಾರ್ಡಿಂಗ್ ಟು ಟೈಮ್. ರೆಸ್ಟ್ ಅಂತಂದ್ರೆ ಪೊಸಿಷನ್ ಚೇಂಜ್ ಆಗದೆ ಇರೋದಕ್ಕೆ ರೆಸ್ಟ್ ಕಂಡೀಷನ್ ಅಂತ ಕರೆದ್ರು. ರಿಜಿಡ್ ಬಾಡಿ ಈಸ್ ಕ್ಲಿಯರ್. ಒಂದು ಬಾಡಿಗೆ ನಾವು ಎಕ್ಸ್ಟರ್ನಲ್ ಏನೋ ಫೋರ್ಸ್ ಅಪ್ಲೈ ಮಾಡಿದ್ರು ಅದರ ಸೈಜ್ ಶೇಪ್ ಚೇಂಜ್ ಆಗದೆ ಹಂಗೆ ರಿಮೇನ್ಸ್ ಇರೋದಕ್ಕೆ ಅಂತ ಬಾಡೀಸ್ಗೆ ರಿಜಿಡ್ ಬಾಡಿ ಅಂತ ಹೇಳಿ ಕರೀತಾರೆ. ಈ ರಿಜಿಡ್ ಬಾಡಿ ಒಳಗೂ ಮೋಷನ್ ಆಯ್ತು ಅಂತಂದ್ರೆ ಅವಾಗ ಏನು ಪ್ರಾಪರ್ಟೀಸ್ ಇರ್ತಾವೋ, ಅವಾಗ ಯಾವ ಟೈಪ್ ಮೋಷನ್ ಆಗ್ತಾವೋ ಅಂತಂದ್ರೆ ರಿಜಿಡ್ ಬಾಡಿ ಕುಡ್ ಬಿ ಐದರ್ ರೊಟೇಷ್ನರಿ ಆರ್ ಟ್ರಾನ್ಸ್ಲೇಟರಿ ಮೋಷನ್. ರಿಜಿಡ್ ಬಾಡಿ ಅಂತಂದ್ರೆ ಹಂಗೆ ಕೂತು ಬಿಡುತ್ತೆ ಹಿಂಗಂತಲ್ಲ, ಅದು ಮೂಮೆಂಟ್ ಆಗತ್ತೆ. ಮೂಮೆಂಟ್ ಆದಾಗ ಎರಡು ಟೈಪ್ ಒಳಗೆ ಇರ್ತಾವ, ಒಂದು ಟ್ರಾನ್ಸ್ಲೇಟರಿ ಮೋಷನ್, ಇನ್ನೊಂದು ರೊಟೇಟರಿ ಮೋಷನ್ ಅಂತೇಳಿ. ಟ್ರಾನ್ಸ್ಲೇಟರಿ ಇತ್ತಂತಂದ್ರೆ ಹೆಂಗಾಗತ್ತೆ, ಇಫ್ ಅ ರಿಜಿಡ್ ಬಾಡಿ ಈಸ್ ಅಂಡರ್ ಟ್ರಾನ್ಸ್ಲೇಟರಿ ಮೋಷನ್ ದೆನ್ ವಾಟ್ ಈಸ್ ದ ಡೆಫಿನಿಷನ್, ವಾಟ್ ಆರ್ ದ ಪ್ರಾಪರ್ಟೀಸ್ ಇಟ್ ಸೇಸ್. ಅ ರಿಜಿಡ್ ಬಾಡಿ ಈಸ್ ಸೇಡ್ ಟು ಹ್ಯಾವ್ ಅ ಟ್ರಾನ್ಸ್ಲೇಟರಿ ಮೋಷನ್. ಅದರೊಳಗೆ ಟ್ರಾನ್ಸ್ಲೇಟರಿ ಮೋಷನ್ ಇತ್ತು ಅಂತಂದ್ರೆ ವಾಟ್ ಈಸ್ ದ ಮೀನಿಂಗ್ ಆಫ್ ದ್ಯಾಟ್ ಒನ್, ವೆನ್ ಇಟ್ ಮೂವ್ಸ್ ಸಚ್ ದ್ಯಾಟ್ ಆಲ್ ದ ಪಾರ್ಟಿಕಲ್ಸ್ ಆಫ್ ದ ಬಾಡಿ,
ऑल द पार्टिकल्स ऑफ द बॉडी हैव सेम डायरेक्शन ऑफ मोशन एट ऑल इंस्टेंट ऑफ टाइम. Rigid body is said to have a translatory motion. Translatory motion ittu antandre heng heltar antandre a body olagiro ella particle adu same direction olaga movement aagtirbeku same instant of the time. Example en heltare stone dropped from a certain height. Consider mat dropped from a certain height. Illi vanda diagram kota vanda slope olaga vanda body movement aagliktada. ಇದು ಬಾಡಿ ಏನು ನಮ್ದು ರಿಜಿಡ್ ಬಾಡಿ ಲೈಕ್ ಒಂದು ಕಲ್ಲು ತಗೊಂಡೇನಂತ ಇಟ್ಕೊ. ಈ ಸ್ಲೋಪ್ ಒಳಗೆ ನಾವು ಕಲ್ಲು ಏನಾಯ್ತು ಮೂಮೆಂಟ್ ಮಾಡ್ಕೊಂತ ಹೊಂಟೇವಿ. ಇಲ್ಲಿ ಏನಪ್ಪ ಕಂಡೀಷನ್ ಅಂತಂದ್ರೆ ಈ ಎಲ್ಲ ಪಾರ್ಟಿಕಲ್ ಇದ್ರೊಳಗಿರೋ ಎಲ್ಲ ಪಾರ್ಟಿಕಲ್ ಏನಾಗಬೇಕು ಒಂದೇ ಡೈರೆಕ್ಷನ್ ಒಳಗೆ ಮೂಮೆಂಟ್ ಆಗಬೇಕು ಸೇಮ್ ಡೈರೆಕ್ಷನ್ ಇಟ್ ಸೇಮ್ ಇನ್ಸ್ಟೆಂಟ್ ಆಫ್ ದ ಟೈಮ್. ಟು ಅಂಡರ್ಸ್ಟ್ಯಾಂಡ್ ದಟ್ ವರ್ here we are consider a particle p1 and p2 erada irtavantala erada particle consider madevant itkori vanda kall slope olaga movement aglikattad translatory motion ittu antandre ee particle p1 particle p2 same direction olaga hontavu same instant of the time irbeku avag enantara condition translatory motion ant heli karitar andre vanda ರಿಜಿಡ್ ಬಾಡಿ ಇತ್ತು ಅದು ಮೂಮೆಂಟ್ ಆಗ್ತಿತ್ತು ಅಂತಂದ್ರೆ ಅದರಲ್ಲಿರೋ ಎಲ್ಲ ಪಾರ್ಟಿಕಲು ಸೇಮ್ ಡೈರೆಕ್ಷನ್ ಒಳಗೆ ಸೇಮ್ ಇನ್ಸ್ಟೆಂಟ್ ಆಫ್ ದ ಟೈಮ್ ಒಳಗೆ ಮೂಮೆಂಟ್ ಆಗ್ತಿತ್ತು ಅಂತಂದ್ರೆ ಅಂಥ ಪಾರ್ಟಿಕಲಿಗೆ ಏನಂತಾರ ಟ್ರಾನ್ಸ್ಲೇಟರಿ ಮೋಷನ್ ಆಫ್ ದ ರಿಜಿಡ್ ಬಾಡಿ ಅಂತ ಹೇಳಿ ಕರೀತಾರೆ. ರಿಜಿಡ್ ಬಾಡಿ ಈಸ್ ಸೇಡ್ ಟು ಹ್ಯಾವ್ ಅ ಟ್ರಾನ್ಸ್ಲೇಟರಿ ಮೋಷನ್ ಅಂತಂದ್ರೆ ಆಲ್ ದ ಪಾರ್ಟಿಕಲ್ಸ್ ಆಫ್ ದ ಬಾಡಿ ಹ್ಯಾವ್ ಸೇಮ್ ಡೈರೆಕ್ಷನ್ ಆಫ್ ಮೋಷನ್ ಎಟ್ ಆಲ್ ಇನ್ಸ್ಟೆಂಟ್ ಆಫ್ ದ ಟೈಮ್. ಎಲ್ಲ ಟೈಮ್ ಒಳಗೂ ಎಲ್ಲ ಪಾರ್ಟಿಕಲು ಸೇಮ್ ಡೈರೆಕ್ಷನ್ ಒಳಗೆ ಮೂಮೆಂಟ್ ಆಗ್ತಿತ್ತು ಅಂತಂದ್ರೆ ಅಂಥ ಮೋಷನ್ಗೆ ಟ್ರಾನ್ಸ್ಲೇಟರಿ ಮೋಷನ್ ಅಂತ ಕರೀತಾರೆ. ಎಕ್ಸಾಂಪಲ್ ಸ್ಟೋನ್ ಡ್ರಾಪ್ಡ್ ಫ್ರಾಮ್ ಅ ಸರ್ಟೇನ್ ಹೈಟ್ ಇಟ್ ಈಸ್ ಅ ಒನ್ ಎಕ್ಸಾಂಪಲ್ ಫಾರ್ ದ ಟ್ರಾನ್ಸ್ಲೇಟರಿ ಮೋಷನ್ ಆಫ್ ದ ರಿಜಿಡ್ ಬಾಡಿ. ನೌ ಕನ್ಸಿಡರ್ ಅನದರ್ ಒನ್ ರೊಟೇಟರಿ ಮೋಷನ್. A motion of a rigid body is said to be rotatory. Motion of a rigid body is said to be rotatory. Rotatory motion antandra if it moves such that a line of a particle in it remains fixed with respect to surrounding and all other particle describe circular motion. ಏನಪ್ಪ ಮೀನಿಂಗ್ ಹಂಗಂತಂದ್ರೆ ಒಂದು ರಿಜಿಡ್ ಬಾಡಿ ಮೂಮೆಂಟ್ ಆಗ್ತಿತ್ತು ರೊಟೇಟ್ ಆಗ್ತಿತ್ತು ಅಂತಂದ್ರೆ ಸಚ್ ದಟ್ ಲೈನ್ ಆಫ್ ಅ ಪಾರ್ಟಿಕಲ್ ಒಂದು ಲೈನ್ ಒಳಗಿರೋ ಪಾರ್ಟಿಕಲ್ ದಟ್ ರಿಮೇನ್ಸ್ ಫಿಕ್ಸ್ಡ್ ಇಟ್ ಶುಡ್ ಬಿ ರಿಮೇನ್ಸ್ ಫಿಕ್ಸ್ಡ್ ವಿತ್ ರೆಸ್ಪೆಕ್ಟ್ ಟು ಸರೌಂಡಿಂಗ್ ಆ್ಯಂಡ್ ಆಲ್ ಅದರ್ ಪಾರ್ಟಿಕಲ್ಸ್ ಡಿಸ್ಕ್ರೈಬಿಂಗ್ ದ ಸರ್ಕ್ಯುಲರ್ ಮೋಷನ್. ಎಕ್ಸಾಂಪಲ್ ಅಂತಂದ್ರೆ ಇಲ್ಲಿ ಏನು ಮಾಡ್ಯಾರ ಒಂದು ವೀಲ್ ಇಲ್ಲ ಪುಲ್ಲಿ ಅಂತಂತ ತಗೊಂಡಾರ. ಇಲ್ಲೇನ ಒಂದು ಸ್ಪ್ರಿಂಗಿಗೆ ಒಂದು ವೇಟ್ನ ಅಟ್ಯಾಚ್ ಮಾಡಿದ್ದಾರೆ. ಇದು ವೇಟ್ ಅಟ್ಯಾಚ್ ಮಾಡಿ ಇದನ್ನೇನು ಮಾಡ್ರಿ ವೇಟ್ನ ನಾವು ಕೆಳಗೆ ಜಗ್ಗಿ ಬಿಡ್ರಿ. ಜಗ್ಗಿದ ಕೂಡ ಏನಾಗ್ತೈತಿ ಇದು ದಾರ ಎಲ್ಲ ಏನಾಗ್ತಾವೆ ರೊಟೇಟ್ ಹಾಕೋಂತ ಬರ್ತೈತಿ. ಬಟ್ ಇಲ್ಲಿ ಏನು ಈ ಎಕ್ಸಸ್ ಒಳಗಿರೋ ಪಾರ್ಟಿಕಲ್ ಏನಿರ್ತೈತೆ ರಿಮೇನ್ಸ್ ಫಿಕ್ಸ್ಡ್ ಇರುತ್ತೆ. ಇದು ಏನು ಸ್ಪ್ರಿಂಗ್ ಅಟ್ಯಾಚ್ ಮಾಡಿದ್ದಿರುತ್ತಲ್ಲ ಅದೇನಾಗುತ್ತೆ ರೊಟೇಟ್ ಹಾಕೊಂತ ಹೋಗುತ್ತೆ. ನಿಮಗೆ ಇನ್ನೂ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಬಾವಿ ಒಳಗೆ ನಾವು ನೀರು ಸೇರ್ತಿರ್ತೇವೆ ಹೌದಾ. ಅಲ್ಲಿ ನಾವು ಬಿಂದಿಗೆನ ನೀರು ಒಳಗೆ ಜಗ್ಗಿರ್ತೇವಿ ಅದಾದ ಕೂಡ ಮೇಲೆ ಎಳಿಬೇಕಂತಂದ ಕೂಡ ಕೆಳಗೆ ಎಳ್ಕೊಂತ ಬರ್ತೇವೆ ಬಿಂದಿಗೆ ಮೇಲೆ ಬರ್ಕೊಂತ ಬರ್ತವೆ. ಅಲ್ಲೇನಾಯ್ತು ವೀಲ್ ಒಳಗೆ ಒಂದು ಲೈನ್ ಒಳಗಿರೋ ಪಾರ್ಟಿಕಲ್ ಏನಿರ್ತದೆ ಫಿಕ್ಸ್ ಇರುತ್ತೆ. ಬರೀ ವೀಲ್ ಅಷ್ಟೇ ಏನಾಗ್ತಿರುತ್ತೆ ರೊಟೇಟ್ ಆಗ್ತಿರುತ್ತೆ. ಇದು ವೀಲ್ ಏನು ನಮ್ದು ರಿಜಿಡ್ ಬಾಡಿ ಬಟ್ ಒಂದು ಲೈನ್ ಒಳಗಿರೋ ಪಾರ್ಟಿಕಲ್ ಏನಿರ್ತದೆ ಫಿಕ್ಸ್ ಇರುತ್ತೆ. ದೆನ್ ಸಚ್ ಟೈಪ್ ಆಫ್ ದ ಮೋಷನ್ ಆಫ್ ದ ರಿಜಿಡ್ ಬಾಡಿ ಈಸ್ ನೋನ್ ಆಸ್ ರೊಟೇಟರಿ ಮೋಷನ್. ಅಂದ್ರೆ ಲೈನ್ ಆಫ್ ಅ ಪಾರ್ಟಿಕಲ್ ಆ ವೀಲ್ಗೆ ಅಟ್ಯಾಚ್ ಆಗಿರೋ ಪಾರ್ಟಿಕಲ್ ದಟ್ ಶುಡ್ ಬಿ ರಿಮೇನ್ಸ್ ಫಿಕ್ಸ್ಡ್ ದೆನ್
surrounding all other particle, surrounding all other particles are describing circular motion, are describing circular motion. That is an example for the rotatory motion. The one the wheel illa pulley thonda same now near a setthiru munde idu vanda ha kole tan tittkori idu hagga suttirthiri idu nimde bindige ankori neer haaki jagthiru munde en aagtirutta adu daranu rotate aagtirutta amele adu nimde wheel rotate aagtirutta but adu excess olagiro particle enu rotate aagtirangilla. Such type of the motion is known as rotatory motion of the rigid body. Next one important point is frame of reference. ಇಲ್ಲಿ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ಬೋದು ಬಟ್ ಒಂದು ಟೂ ತ್ರೀ ಟೈಮ್ಸ್ ಹೇಳ್ತೀನಿ ಕ್ಲಿಯರ್ ಮಾಡ್ಕೊಳ್ಳಿ. ಫ್ರೇಮ್ ಆಫ್ ರೆಫರೆನ್ಸ್ ಅಂತ ಯಾಕೆ ಕಾನ್ಸೆಪ್ಟ್ ಬಂತು ಅಂತಂದ್ರೆ ಒಂದು ಬಾಡಿ ಮೂಮೆಂಟ್ ಆಗ್ಲಿಕ್ಕತ್ತಿತ್ತು ಅಂತಂದ್ರೆ ಅದರದ್ದು ಪೊಸಿಷನ್ ಚೇಂಜ್ ಆಗತ್ತೆ, ವೆಲಾಸಿಟಿ ಚೇಂಜ್ ಆಗತ್ತೆ, ಎಕ್ಸೆಲರೇಷನ್ ಚೇಂಜ್ ಆಗತ್ತೆ, ಇವು ಇನ್ನೂ ಸರ್ಟೇನ್ ಪ್ರಾಪರ್ಟೀಸು ಚೇಂಜ್ ಆಗ್ತಾವೆ. ಈ ಚೇಂಜಸ್ಸನ್ನು ನಾವು ಫೈಂಡ್ ಔಟ್ ಮಾಡಬೇಕು ಅಂತಂದ್ರೆ ನಮಗೆ ಒಂದು ರೆಫರೆನ್ಸ್ ಪಾಯಿಂಟ್ ಅಂತ ಇರಬೇಕು, ಒಂದು ರೆಫರೆನ್ಸ್ ಫ್ರೇಮ್ ಇರಬೇಕು, ಒಂದು ರೆಫರೆನ್ಸ್ ಪೊಸಿಷನ್ ಇರಬೇಕು. ಆ ಪೊಸಿಷನ್ನು ಪಾಯಿಂಟನ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕು ಅಂತಂದ್ರೆ ನಮಗೆ ಈ ಫ್ರೇಮ್ ಆಫ್ ದ ರೆಫರೆನ್ಸ್ ಕಾನ್ಸೆಪ್ಟ್ ನಮಗೆ ಹೆಲ್ಪ್ ಆಯ್ತು. ಡಿಸ್ಕಸ್ ಮಾಡೋದ್ರಿಂದ ನಮಗೆ ಒಂದು ಐಡಿಯಾ ಬಂತು. ವಾಟ್ ಈಸ್ ದಟ್ ಫ್ರೇಮ್ ಆಫ್ ರೆಫರೆನ್ಸ್? ನಾವ್ ಇನ್ ಆರ್ಡರ್ ಟು ಸ್ಪೆಸಿಫೈ ದ ಪೊಸಿಷನ್ ವಿ ನೀಡ್ ಟು ಯೂಸ್ ರೆಫರೆನ್ಸ್ ಪಾಯಿಂಟ್. ಓಕೆ ಫೈನ್, ಅಂದ್ರೆ ಪಾಯಿಂಟ್ ಪಾರ್ಟಿಕಲ್ ಇಲ್ಲಿತ್ತು, ಇಲ್ಲಿ ತನ ಮೂಮೆಂಟ್ ಆಯ್ತು ಅಂದ್ರೆ ನಮ್ಗೆ ಎರಡು ರೆಫರೆನ್ಸ್ ಪಾಯಿಂಟ್ ಅಂತೂ ಸಿಕ್ತು. ನೆಕ್ಸ್ಟ್ ಅಂಡ್ ಆಲ್ಸೋ ಅ ಸೆಟ್ ಆಫ್ ಎಕ್ಸಸ್, ಅಂದ್ರೆ ಎಕ್ಸ್ ಎಕ್ಸಸ್, ವೈ ಎಕ್ಸಸ್, ಝಡ್ ಎಕ್ಸಸ್ ಹಿಂಗಂತೇಳಿ. ಇಟ್ ಈಸ್ ಎ ಕನ್ವೀನಿಯಂಟ್ ಟು ಚೂಸ್ ಅ ರೆಕ್ಟ್ಯಾಂಗುಲರ್ ಕೋಆರ್ಡಿನೇಟ್ ಸಿಸ್ಟಮ್ ಕನ್ಸಿಸ್ಟಿಂಗ್ ಆಫ್ 3 ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಎಕ್ಸಸ್, ಎಕ್ಸ್, ವೈ, ಝಡ್. ದ ಪಾಯಿಂಟ್ ಆಫ್ ದ ಇಂಟರ್ಸೆಕ್ಷನ್ ಆಫ್ ದೀಸ್ ಎಕ್ಸಸ್ ಈಸ್ ಕಾಲ್ಡ್ ಒರಿಜಿನ್ ಒ ಆ್ಯಂಡ್ ಸರ್ವ್ಸ್ ಆ್ಯಸ್ ಅ ರೆಫರೆನ್ಸ್ ಪಾಯಿಂಟ್. ಅಂದ್ರೆ ಹೆಂಗಪ್ಪ ಅಂದ್ರೆ ಇಲ್ಲೇ ಒಂದು ಪಾರ್ಟಿಕಲ್ ಮೂಮೆಂಟ್ ಆಗ್ಲಿಕ್ಕತ್ತಿತ್ತು ಅಂತಂದ್ರೆ ಅವ್ರು ಏನು ಮಾಡಿದ್ದಾರೆ, ರೆಕ್ಟ್ಯಾಂಗುಲರ್ ಕೋಆರ್ಡಿನೇಟ್ ಸಿಸ್ಟಮ್ ತೊಗೊಂಡಾರೆ, ಒಂದು ಎಕ್ಸ್, ವಾಯ್, ಝಡ್. ಇಲ್ಲೇ ಇವು ಮೂರು ಒಂದು ಕಡೆ ಮೀಟ್ ಆಗ್ತಿತ್ತು ಪರ್ಪೆಂಡಿಕ್ಯುಲರ್, ಆ ಪಾಯಿಂಟ್ ಒ ಅಂತ ಮಾಡಿ ರೆಫರೆನ್ಸ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಿದ್ರು. ಫಾರ್ ಎಕ್ಸಾಂಪಲ್ ಇಟ್ ಈಸ್ ಅ ಇನಿಷಿಯಲ್ ಪೊಸಿಷನ್, ಇಲ್ಲಿಂದ ಇಲ್ಲಿಗೆ ಮೂಮೆಂಟ್ ಆಯ್ತು, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮೂಮೆಂಟ್ ಆಯ್ತು ಅಂದ್ರೆ ರೆಫರೆನ್ಸ್ ಪಾಯಿಂಟಿಂದ ಎರಡು ಪೊಸಿಷನ್ ನಾವು ಶಿಫ್ಟ್ ಮಾಡಿದ್ವಿ. ಸೊ ಫ್ರೇಮ್ ಆಫ್ ರೆಫರೆನ್ಸ್ ಒಳಗೆ ಏನು ಮಾಡಿದ್ರು ಅಂದ್ರೆ ಮೂರು ಕೋಆರ್ಡಿನೇಟ್ ಎಕ್ಸ್, ವೈ ಮತ್ತು ಝಡ್ ಕನ್ಸಿಡರ್ ಮಾಡಿದ್ರು. ಅವು ಮೂರು ಒಂದಕ್ಕೊಂದು ಪರ್ಪೆಂಡಿಕ್ಯುಲರ್ ಮೀಟ್ ಆಗಿರೋ ಪಾಯಿಂಟ್ಗೆ ಒರಿಜಿನ್ ಒ ಅಂತ ಕನ್ಸಿಡರ್ ಮಾಡಿದ್ರು, ಜಸ್ಟ್ ಲೈಕ್ ಎನ್ ರೆಫರೆನ್ಸ್ ಪಾಯಿಂಟ್. ಈ ಪಾಯಿಂಟ್ ಆಧಾರದ ಮೇಲೆ ಪಾರ್ಟಿಕಲ್ ಏನಾದರೂ ಮೂಮೆಂಟ್ ಆಗ್ತಿತ್ತು ಅಂತಂದ್ರೆ ಅದರದ್ದು ಪೊಸಿಷನ್, ವೆಲಾಸಿಟಿ, ಅಕ್ಸೆಲರೇಷನ್ ನಾವು ಫೈಂಡ್ ಔಟ್ ಮಾಡೋದಕ್ಕೆ ಹೆಲ್ಪ್ ಹಾಕೋಂತ ಬಂತು. ನಾವು ದ ಕೋಆರ್ಡಿನೇಟ್ ಆಫ್ ಆನ್ ಆಬ್ಜೆಕ್ಟ್ ಡಿಸ್ಕ್ರೈಬ್ ದ ಪೊಸಿಷನ್ ಆಫ್ ದ ಆಬ್ಜೆಕ್ಟ್ ನೆಕ್ಸ್ಟ್ ವಿತ್ ರೆಸ್ಪೆಕ್ಟ್ ಟು ದ ಕೋಆರ್ಡಿನೇಟ್ ಸಿಸ್ಟಮ್. ಇನ್ನೂ ನಿಮ್ಗೆ ಡೀಟೇಲ್ ಹೇಳಬೇಕು ಅಂತಂದ್ರೆ ಫ್ರೇಮ್ ಆಫ್ ರೆಫರೆನ್ಸ್ ಹೆಂಗಪ್ಪ ಅಂತಂದ್ರೆ ದ ಫಿಕ್ಸ್ಡ್ ಪಾಯಿಂಟ್ ಆರ್ ಅ ಪ್ಲೇಸ್, ಫಿಕ್ಸ್ಡ್ ಪಾಯಿಂಟ್ ಆರ್ ಅ ಪ್ಲೇಸ್ ಲೈಕ್ ಫಾರ್ ಎಕ್ಸಾಂಪಲ್ ಒರಿಜಿನ್ ಒ, ವಿತ್ ರೆಸ್ಪೆಕ್ಟ್ ಟು ವಿಚ್ ದ ಪೊಸಿಷನ್, ವೆಲಾಸಿಟಿ, ಎಕ್ಸೆಲರೇಷನ್ ಆರ್ ಎನಿ ಅದರ್ ಪ್ರಾಪರ್ಟೀಸ್ ಆಫ್ ದ ಬಾಡಿ ಆಫ್ ಆನ್ ಆಬ್ಜೆಕ್ಟ್ ಈಸ್ ಮೇಜರ್ಡ್ ಈಸ್ ನೋನ್ ಆಸ್ ಫ್ರೇಮ್ ಆಫ್ ರೆಫರೆನ್ಸ್. ಇಲ್ಲೇ ಓ ಅನ್ನೋದೇನು ನಿಮ್ದು ರೆಫರೆನ್ಸ್ ಪಾಯಿಂಟ್, ಪಾರ್ಟಿಕಲ್ ಇಲ್ಲೇ ಇಲ್ಲಿ ಇತ್ತು ಅಂತಂದ್ರೆ ಈ ರೆಫರೆನ್ಸ್ ಪಾಯಿಂಟ್ ಮೂಲಕ ನಾವು ಪೊಸಿಷನ್ನು, ವೆಲಾಸಿಟಿ, ಎಕ್ಸೆಲರೇಷನ್ ಅನ್ನೋದನ್ನ ನಾವು ಸ್ಟಡಿ ಮಾಡ್ಕೊಂತ ಬರೋದಕ್ಕೆ ಫ್ರೇಮ್ ಆಫ್ ದ ರೆಫರೆನ್ಸ್ ಅಂತ ಕರೆದು. ಇಲ್ಲೇ ನಿಮ್ಗೆ ಒಂದು ಎಕ್ಸಾಂಪಲ್ ಐತಿ, ಇದು ಡೈಗ್ರಾಮ್ ನೋಡ್ರಿ. ಈ ಡೈಗ್ರಾಮ್ ಒಳಗೇನು ಎರಡು ಮನುಷ್ಯರ ಅದ, ಒಂದು ರೆಡ್ ಒಂದು ಎಲ್ಲೋ. ರೆಡ್ ಇರೋದೇನು ಒಂದು ಗಾಡಿ ಒಳಗೆ ಅದ, ಎಲ್ಲೋ ಇರೋದೇನು ಗಾಡಿಯಿಂದ ಹೊರಗೈತಿ. ನಿಮ್ಗೆ ಇನ್ನೂ ಎಕ್ಸಾಂಪಲ್ ಅಂತಂದ್ರೆ ನೀವು ಟ್ರೈನ್ ಇಲ್ಲ ಬಸ್ ಒಳಗೆ ಹೊರಟಿರ್ತೀರ ಅಂತ ಇಟ್ಕೊರಿ, ಹೌದಾ? ಎರಡು ಟ್ರೈನ್ ಆಜು ಬಾಜು ಅದಾವ,
ನಿಮ್ದು ಟ್ರೈನ್ ನಿಂತಿರ್ತೈತಿ, ಬಾಜು ಟ್ರೈನ್ ಹೊರಟಿರ್ತೈತಿ. ಅವಾಗ ನಿಮಗೆ ಹೆಂಗೆ ಫೀಲ್ ಆಗತ್ತೆ? ಓಕೆ, ನಾವ ಹೊಂಟೇವಿ, ಬಾಜು ಇರೋದ ನಮಗೆ ನಿಂತೈತಿ ಅನಿಸ್ತೈತಿ, ಹೌದಾ? ಇನ್ನೊಂದು ಎಕ್ಸಾಂಪಲ್, ನಾವು ಒಂದು ಬಸ್ ಒಳಗೆ ಹೊಂಟೇವಿ, ಆದರೆ ನಾವು ಹೋಗುತ್ತ ಮುಂದೆ ಹೊರಗಿರೋ ನಮಗೆ ಗಿಡ ಮರಗಳು ಹೆಂಗೆ ಅನಿಸ್ತಾವೆ? ಹೋದಂಗೆ ಅನಿಸ್ತಾವೆ. ಬಟ್ ಅವು ಗಿಡ ಮರ ಏನಾದರೂ ಹೊಂಟಿರ್ತಾವೆ? ಇಲ್ಲ, ದೇ ಆರ್ ಟು ಬಿ ಎಟ್ ದ ರೆಸ್ಟ್ ಪೊಸಿಷನ್. ಸೇಮ್ ಟ್ರೈನ್ ನಿಮ್ದು ರೆಫ್ರೆನ್ಸ್ ಅಂದ್ರೆ ನಿಮ್ದು ಕಿಟಕಿ ಇರುತ್ತೆ, ಒಂದು ಚೌಕಟ್ ಇರುತ್ತೆ, ಅದರೊಳಗೆ ನೀವು ರೆಫ್ರೆನ್ಸ್ ಇಟ್ಕೊಂಡು ನೋಡ್ತಿರ್ತೀರಿ. ಟ್ರೈನ್ ಒಳಗೆ ಕುಂತೀರಿ ಅಂದ್ರೆ ವಿಂಡೋದ ಏನು ನಿಮ್ದು ಒಂದು ಫ್ರೇಮ್ ಇದ್ದಂಗೆ, ಅದರೊಳಗೆ ನಾ ಕುಂತೇನಿ, ನಂದು ಟ್ರೈನ್ ಹೊಂಟಿಲ್ಲ, ಫಿಕ್ಸ್ಡ್ ಐತಿ. ಬಾಜು ಟ್ರೈನ್ ಹೊಂಟೈತಿ, ಆದರೂ ನಮಗೆ ಹೆಂಗೆ ಅನಿಸುತ್ತೆ? ನಾವ ಹೊಂಟೆಂಗೆ ಅನಿಸುತ್ತೆ ಅಂದ್ರೆ ನಮಗೆ ಇಲ್ಲ ರೆಫ್ರೆನ್ಸ್ ಆಗಿರೋದೇನು ನಮ್ದು ವಿಂಡೋದ ಒಂದು ಫ್ರೇಮ್. ಅದರೊಳಗೆ ನಾವು ಕುತ್ಕೊಂಡು ನೋಡಕತ್ತೇವೆ ಅಂದ್ರೇನು ಇದು ನಮ್ಮದು ರೆಫ್ರೆನ್ಸ್ ಪಾಯಿಂಟ್. ಹೊರಗಿರೋದೇನು ಮೂಮೆಂಟ್ ಆಗಕತ್ತೈತಿ ಹಿಂಗಂತ ನಮಗೆ ಅನಿಸೋದೇನು ಅಂದ್ರೆ ಈ ಪಾಯಿಂಟ್ ಆಧಾರದ ಮೇಲೆ ನಾವು ಹೊರಗಿರೋ ಪೊಸಿಷನ್ನು ಆ ಪಾರ್ಟಿಕಲ್ದು ವೆಲಾಸಿಟಿ ಎಲ್ಲ ನಾವು ಡಿಸ್ಕ್ರೈಬ್ ಮಾಡ್ಕೊತ ಹೋಗ್ಬೋದು. ಸಚ್ ಟೈಪ್ ಆಫ್ ದ ರೆಫ್ರೆನ್ಸ್ ಈಸ್ ನೋನ್ ಆ್ಯಸ್ ಅ ಫ್ರೇಮ್ ಆಫ್ ರೆಫ್ರೆನ್ಸ್. ಇನ್ನೂ ನಿಮ್ಗೆ ಕ್ಲಿಯರ್ ಹೇಳಬೇಕು ಅಂತಂದ್ರೆ ಇದ ಡೈಗ್ರಾಮ್ ತಗೋರಿ. ಇಲ್ಲಿ ನಿಮಗೆ ಒಂದು ವಿಂಡೋ ಅಂತ ಕನ್ಸಿಡರ್ ಮಾಡಿರಿ. ಇದರೊಳಗೆ ಒಂದು ರೆಡ್ ಕಲರ್ ಮನುಷ್ಯ ಅದಾನ, ಹೊರಗೆ ಯೆಲ್ಲೋ ಕಲರ್ ಮನುಷ್ಯ ಹೊರಗದಾನ. ಇದು ಗಾಡಿ ಹೊಂಟಿತ್ತು, ಇದು ಹೊರಗಿನವ್ರು ಆ್ಯಸ್ ಇಟ್ ಈಸ್ ಹಂಗೆ ನಿಂತಾರೆ. ನಮಗೆ ಹೆಂಗೆ ಅನಿಸುತ್ತೆ? ನಾವು ಹೊಂಟೇವಿ, ನಮ್ಮ ಜೊತೆ ಇದು ಯೆಲ್ಲೋ ಕಲರ್ ಇರೋರ್ನು ಹೊಂಟಿರ್ತಾರೆ ಅಂತ ಅನ್ಕೊಂಡ್ರಿ. ಬಟ್ ಏನು, ದಿಸ್ ಯೆಲ್ಲೋ ಈಸ್ ಎಟ್ ದ ರೆಸ್ಟ್, ಇಟ್ ಈಸ್ ಟು ಬಿ ಸ್ಟ್ಯಾಂಡಿಂಗ್, ಓನ್ಲಿ ರೆಡ್ ಈಸ್ ಮೂವಿಂಗ್. ಸೊ ಇಲ್ಲಿ ನಮಗೆ ಎರಡು ರೆಫ್ರೆನ್ಸ್ ಪಾಯಿಂಟ್ ಸಿಗ್ತಾವೆ. ಅಂಡರ್ ದ ಫ್ರೇಮ್, ಈ ವಿಂಡೋ ಒಳಗೆ ಕೂತಿರೋ ನಾವು, ನಮ್ದು ಪಾಯಿಂಟ್ ಇಟ್ಕೊಂಡು ಹೊರಗಿದ ನೋಡಿದ್ರೆ ನಾವು ಕುಂತೇವಿ, ಹೊರಗಿಂದ ಹೊಂಟೈತಿ ಅಂಥೇಳಿ. ಬಟ್ ಹೊರಗಿರೋರ್ದು ಆ್ಯಕ್ಚುಲಿ ಏನು, ಅವ ಹಂಗೆ ನಿಂತಿರ್ತಾನೆ, ಒಳಗಿರೋ ಗಾಡಿ ಹೊಂಟೈತಿ ಅಂತಂದ್ರೆ ಇಟ್ ಈಸ್ ಟು ಬಿ ಆ್ಯಟ್ ರೆಸ್ಟ್, ಇಟ್ ಈಸ್ ಟು ಬಿ ಅಂಡರ್ ದ ಮೋಷನ್. ಮೀನ್ಸ್ ಒಂದು ರೆಫ್ರೆನ್ಸ್ ಪಾಯಿಂಟ್ ಆಧಾರದ ಮೇಲೆ ಇನ್ನೊಂದು ಆಬ್ಜೆಕ್ಟ್ ಹೊಂಟೈತೋ ಇಲ್ಲೋ, ಹೊಂಟಿದ್ರೆ ಅದರದ್ದು ವೆಲಾಸಿಟಿ ಏನಾಯ್ತು, ಎಕ್ಸಿಲ್ರೇಷನ್ ಏನಾಯ್ತು, ಮೂಮೆಂಟ್ ಏನಾಯ್ತು, ಅಂಥ ಪ್ರಾಪರ್ಟೀಸನ್ನು ನಾವು ಅಧ್ಯಯನ ಮಾಡೋದಕ್ಕೇನಂತಾರ, ಅಂಥ ಪ್ರಾಪರ್ಟೀಸ್ ಅಧ್ಯಯನ ಮಾಡೋದಕ್ಕೇನಂತಾರ, ಫ್ರೇಮ್ ಆಫ್ ರೆಫ್ರೆನ್ಸ್ ಅಂತ ಹೇಳಿ ಕರೀತಾರೆ. ಓಕೆ, ವೆದರ್ ಆರ್ ನಾಟ್ ಯು ಆರ್ ಮೂವಿಂಗ್ ಡಿಪೆಂಡ್ಸ್ ಆನ್ ಯು ಪಾಯಿಂಟ್ ಆಫ್ ದ ವ್ಯೂ. ನಾ ಹೊರಗೆ ನಿಂತ್ಕೊಂಡು ನೋಡಕತ್ತೇನಂತಂದ್ರೆ ನಾ ಕುಂತೇನಿ, ಗಾಡಿ ಹೊಂಟೈತಿ. ಗಾಡಿ ಒಳಗೆ ಕುತ್ಕೊಂಡು ನಾವು ನೋಡಕತ್ತೇವೆ, ನಾ ಕುಂತೇನಿ, ಹೊರಗಿರೋದು ಹೊಂಟಿರ್ತಾರೆ. ಸಚ್ ಟೈಪ್ ಆಫ್ ದ ರೆಫ್ರೆನ್ಸ್ ಪಾಯಿಂಟ್ ವಿತಿನ್ ಅ ಒನ್ ಫ್ರೇಮ್, ದ್ಯಾನ್ ದಟ್ ಈಸ್ ಅ ನೋನ್ ಆಸ್ ಅ ಫ್ರೇಮ್ ಆಫ್ ದ ರೆಫ್ರೆನ್ಸ್. ಇನ್ನೂ ನಿಮ್ಗೆ ಸಿಂಪ್ಲರ್ ಎಕ್ಸಾಂಪಲ್ ಅಂತಂದ್ರೆ ಎರಡು ಟ್ರೈನ್ ಉದಾಹರಣೆ ಕೊಟ್ಟೆ. ಟ್ರೈನ್ ನಮ್ಮದು ನಿಂತಿರತೈತಿ, ನಾವು ಟ್ರೈನ್ ಒಳಗೆ ಕೂತಿರ್ತೀವಿ, ನಮ್ದು ಕಿಟಕಿನೋ ಅನ್ನೋದೇನು ಒಂದು ರೆಫ್ರೆನ್ಸ್ ಪಾಯಿಂಟ್. ಬಾಜೋ ಇರೋ ಟ್ರೈನ್ ಹೊರಟಿರ್ತದೆ, ಬಟ್ ನಮಗೆ ಹೆಂಗೆ ಅನಿಸ್ತದ, ನಾವು ಹೊಂಟೇವಿ, ಬಾಜು ಟ್ರೈನ್ ನಿಂತದ ಅಂಥೇಳಿ. ಬಟ್ ಆ್ಯಕ್ಚುಲಿ ಇರೋದೇನು, ಬಾಜು ಟ್ರೈನ್ ಹೊರಟಿರ್ತೈತಿ, ನಾವು ಕುಂತಿರ್ತೀವಿ. ಅಂದ್ರೆ ಎರಡು ವ್ಯೂ ಆಫ್ ದ ಪಾಯಿಂಟ್ ಇರುತ್ತೆ, ಒಂದು ನಾವು ಒಳಗಿದ್ದು ನೋಡಿದಾಗ, ಒಂದು ಹೊರಗಿದ್ದು ನೋಡಿದಾಗ. ಅವ ಎರಡು ರೆಫ್ರೆನ್ಸ್ ಪಾಯಿಂಟ್ ಸಿಗ್ತಾವೆ. ಯಾವುದಾವುದು ಒಂದು ರೆಫ್ರೆನ್ಸ್ ಪಾಯಿಂಟ್ ಇಟ್ಕೊಂಡು ಇನ್ನೊಂದರದ ಆಬ್ಜೆಕ್ಟದ ಪೊಸಿಷನ್, ವೆಲಾಸಿಟಿ, ಎಕ್ಸಲ್ರೇಷನ್, ಅದರ್ ಪ್ರಾಪರ್ಟೀಸನ್ನು ನಾವು ಮೆಜರ್ ಮಾಡೋದಕ್ಕೆ ಫ್ರೇಮ್ ಆಫ್ ದ ರೆಫ್ರೆನ್ಸ್ ಅಂತ ಹೇಳಿ ಕರೀತಾರೆ. ಹೋಪ್ ಯು ಕ್ಲಿಯರ್ ದ ಪಾಯಿಂಟ್, ಫ್ರೇಮ್ ಆಫ್ ದ ರೆಫ್ರೆನ್ಸ್. ನೌ ಇಫ್ ಆಲ್ ದ ತ್ರೀ ಕೋಆರ್ಡಿನೇಟ್ಸ್ ಎಕ್ಸ್, ವೈ, ಝಡ್ ಆಫ್ ದ ಆಬ್ಜೆಕ್ಟ್ ರಿಮೇನ್ಸ್ ಅನ್ ಚೇಂಜ್ಡ್ ವಿತ್ ಟೈಮ್, ದೆನ್ ಆಬ್ಜೆಕ್ಟ್ ಈಸ್ ಎಟ್ ದ ರೆಸ್ಟ್. ಎರಡು ಟ್ರೈನ್ ಹೊಂಟಿಲ್ಲ, ಹಂಗೆ ನಿಂತಿದ್ವು ಅಂತಂದ್ರೆ ಎರಡು ರೆಸ್ಟ್ ಪೊಸಿಷನ್ ಒಳಗಿರ್ತಾವೆ. ಅವಾಗ ಯಾವುದೇ ಕೋಆರ್ಡಿನೇಟನ್ನು ನಾವು ಕನ್ಸಿಡರ್ ಮಾಡಂಗಿಲ್ಲ, ದೆನ್ ಆಬ್ಜೆಕ್ಟ್ ಈಸ್ ಸೇ ಟು ಬಿ ಎಟ್ ದ ರೆಸ್ಟ್. ಆನ್ ದ ಬೇಸ್ ಆಫ್ ದಿಸ್ ಒನ್ ಅಗೇನ್ ವಿ ಹ್ಯಾವ್ ದ ತ್ರೀ ಟೈಪ್ಸ್ ಆಫ್ ದ ಸಿಚುವೇಶನ್. ಒನ್ ಈಸ್ ಒನ್ ಡೈಮೆನ್ಷನಲ್, ಟೂ ಡೈಮೆನ್ಷನಲ್, ತ್ರೀ ಡೈಮೆನ್ಷನಲ್. ಇಟ್ ಡಿಪೆಂಡ್ಸ್ ಅಪಾನ್ ನೀಡ್ ಆಫ್ ದ ಎಕ್ಸಸ್. ಫಾರ್ ಒನ್ ಡೈಮೆನ್ಷನಲ್ ವಿ ನೀಡ್ ಒನ್ ಎಕ್ಸಸ್. ಕನ್ಸಿಡರ್ ಫಸ್ಟ್ ಒನ್, ಒನ್ ಡೈಮೆನ್ಷನಲ್ ಮೋಷನ್. ಇನ್ ದಿಸ್ ಟೈಪ್ ಆಫ್ ದ ಮೋಷನ್ ಓನ್ಲಿ ಒನ್ ಆಫ್ ದ ತ್ರೀ ಕೋಆರ್ಡಿನೇಟ್ಸ್ ಸ್ಪೆಸಿಫೈ ದ ಪೊಸಿಷನ್ ಆಫ್ ದ ಆಬ್ಜೆಕ್ಟ್ ಚೇಂಜಸ್, ಆಬ್ಜೆಕ್ಟ್ ಮೂವ್ಸ್ ಅಲಾಂಗ್ ದ ಸ್ಟ್ರೇಟ್ ಲೈನ್. ಅಂದ್ರೆ ಮೂರು ಕೋಆರ್ಡಿನೇಟ್ಸ್ ಅದಾವು, ಎಕ್ಸ್, ವೈ, ಝಡ್.
ಈ ಮೂರೊಳಗ ಯಾವುದಾದ್ರೂ ಒಂದು ಕೋಆರ್ಡಿನೇಟ್ ಮಾತ್ರ ಆಬ್ಜೆಕ್ಟದ ಪೊಸಿಷನ್ ಅನ್ನು ನಮಗೆ ಡಿಫೈನ್ ಮಾಡುತ್ತೆ ಅಂತಂದ್ರೆ ಅಂತ ಮೋಷನ್ಗೆ ಒನ್ ಡೈಮೆನ್ಷನಲ್ ಮೋಷನ್ ಅಂತ ಕರೀತಾರೆ. ಟೈಪ್ ಆಫ್ ದ ಮೋಷನ್ ಓನ್ಲಿ ಒನ್ ಆಫ್ ದ ತ್ರೀ ಕೋಆರ್ಡಿನೇಟ್ಸ್ ಐದರ್ ಇಟ್ ಈಸ್ ಟು ಬಿ ಎಕ್ಸ್ ವೈ ಝಡ್ ಮೂರೊಳಗೆ ಯಾವುದಾದ್ರೂ ಒಂದು ಕೋಆರ್ಡಿನೇಟ್ ಆಬ್ಜೆಕ್ಟದ ಪೊಸಿಷನನ್ನಾಗಲಿ ಅಥವಾ ಅದರದ್ದು ಮೋಷನ್ ಆಗಲಿ ಸ್ಪೆಸಿಫೈ ಮಾಡುವುದಕ್ಕೆ ಒನ್ ಡೈಮೆನ್ಷನಲ್ ಮೋಷನ್ ಅಂತ ಕರೀತಾರೆ. ಎಕ್ಸಾಂಪಲ್ ಫ್ರೀಲಿ ಫಾಲಿಂಗ್ ಬಾಡಿ ಅಂಡರ್ ದ ಗ್ರಾವಿಟಿ. ಇಲ್ಲ ನಿಮ್ಗೆ ಇನ್ನೂ ಫೆಮಿಲಿಯರ್ ಅಂತಂದ್ರೆ ಕಾರ್ ಸ್ಟ್ರೇಟ್ ಲೈನ್ ಒಳಗೆ ಇಲ್ಲಿ ಕಾರ್ ಮೂವ್ಮೆಂಟ್ ಆಗ್ತೈತಿ. ನಮ್ಗೆ ಇಲ್ಲಿ ಬರೀ ಎಕ್ಸ್ ಆಕ್ಸಿಸ್ ಅಷ್ಟೇ ಕನ್ಸಿಡರ್ ಮಾಡಿದ್ವಿ, ವೈ ಮತ್ತು ನಾವು ಝಡ್ ಕನ್ಸಿಡರ್ ಮಾಡಿಲ್ಲ. ಒನ್ ಡೈಮೆನ್ಷನಲ್ ಒಂದು ಎಕ್ಸಸ್ ಜೊತೆ ಸ್ಟ್ರೇಟ್ ಲೈನ್ ಒಳಗೆ ಮೂವ್ಮೆಂಟ್ ಆಗೋದಕ್ಕೆ ಒನ್ ಡೈಮೆನ್ಷನಲ್ ಮೋಷನ್ ಅಂತ ಕರೀತಾರೆ. ಹೋಪ್ ಯು ಕ್ಲಿಯರ್ ದ ಪಾಯಿಂಟ್. ಒನ್ ಡೈಮೆನ್ಷನಲ್ ಅಂತಂದ್ರೆ ಮೂರು ಎಕ್ಸಸ್ ಒಳಗೆ ಯಾವುದಾದ್ರೂ ಒಂದು ಎಕ್ಸಸ್ ಆಬ್ಜೆಕ್ಟದ ಪೊಸಿಷನ್ನು ಮೂಮೆಂಟನ್ನು ಸ್ಪೆಸಿಫೈ ಮಾಡುವುದಕ್ಕೆ ಒನ್ ಡೈಮೆನ್ಷನಲ್ ಮೋಷನ್ ಅಂತ ಕರೀತಾರೆ. ಎಕ್ಸಾಂಪಲ್ ಕಾರ್ ಆರ್ ಅ ಬೈಕ್ ಈಸ್ ಮೂವಿಂಗ್ ಅಲಾಂಗ್ ಅ ಸ್ಟ್ರೇಟ್ ಲೈನ್ ಅಲಾಂಗ್ ಎಕ್ಸ್ ಆಕ್ಸಿಸ್. ನೆಕ್ಸ್ಟ್ ಒನ್ ಟೂ ಡೈಮೆನ್ಷನಲ್ ಮೋಷನ್. ಇನ್ ದಿಸ್ ಟೈಪ್ ಆಫ್ ದ ಮೋಷನ್ ಟೂ ಆಫ್ ದ ತ್ರೀ ಕೋಆರ್ಡಿನೇಟ್ಸ್ ಸ್ಪೆಸಿಫೈ ದ ಪೊಸಿಷನ್ ಆಫ್ ಆನ್ ಆಬ್ಜೆಕ್ಟ್ ಚೇಂಜಸ್ ಮೀನ್ಸ್ ಆಬ್ಜೆಕ್ಟ್ ಮೂವಿಂಗ್ ಇನ್ ಅ ಪ್ಲೇನ್. ಅಂದ್ರೆ ಮೂರು ಕೋಆರ್ಡಿನೇಟ್ ಒಳಗೆ ಎಕ್ಸ್ ವೈ ಝಡ್ ಯಾವುದಾದ್ರೂ ಎರಡು ಕೋಆರ್ಡಿನೇಟ್ ಆಬ್ಜೆಕ್ಟದ ಮೂಮೆಂಟನ್ನು ಸ್ಪೆಸಿಫೈ ಮಾಡೋದಕ್ಕೆ ಟೂ ಡೈಮೆನ್ಷನಲ್ ಮೋಷನ್ ಅಂತ ಕರೀತಾರೆ. ಅಂದ್ರೆ ಟೂ ಆಫ್ ದ ತ್ರೀ ಕೋಆರ್ಡಿನೇಟ್ಸ್ ಮೂರದವು ಎಕ್ಸ್ ವೈ ಝಡ್ ಈ ಮೂರೊಳಗೆ ಯಾವುದಾದ್ರೂ ಎರಡು ಕೋಆರ್ಡಿನೇಟ್ ಆಬ್ಜೆಕ್ಟದ ಪೊಸಿಷನ್ ಚೇಂಜಸ್ ಆಗೋದನ್ನು ಆಬ್ಜೆಕ್ಟ್ ಪೊಸಿಷನ್ ಚೇಂಜ್ ಆಗೋದನ್ನು ಮೂಮೆಂಟ್ ಆಗೋದನ್ನು ಕನ್ಸಿಡರ್ ಮಾಡುವುದಕ್ಕೆ ಟೂ ಡೈಮೆನ್ಷನಲ್ ಮೋಷನ್ ಅಂತ ಕರಿತೀರಿ. ಎಕ್ಸಾಂಪಲ್ ಪ್ರೊಜೆಕ್ಟೈಲ್ ಮೋಷನ್. ಅಂದರೆ ಫುಟ್ಬಾಲ್ ಆಡ್ತಿರ್ತೀರಿ, ಒಂದು ಬಾಲ್ ನೀವು ಒದಿರ್ತೀರಿ, ಅದು ಹೆಂಗಾಯ್ತು ಹಿಂಗೆ ಮೂಮೆಂಟ್ ಆಯ್ತು ಅಂತ ಇಟ್ಕೋರಿ. ಮೂಮೆಂಟ್ ಆಗ್ತಿತ್ತಂದ್ರೆ ಇಲ್ಲಿ ಯಾವ ಎರಡು ಕೋಆರ್ಡಿನೇಟ್ ಕನ್ಸಿಡರ್ ಮಾಡಿದ್ರಿ, ಒಂದು ಎಕ್ಸ್ ಆಕ್ಸಿಸ್ ಒಂದು ವೈ ಆಕ್ಸಿಸ್. ಅಂದ್ರೆ ಇವು ಎರಡೂ ಕೋಆರ್ಡಿನೇಟ್ ಇದರದ್ದು ಪೊಸಿಷನ್ ಇಲ್ಲೈತಪ್ಪ ಇದ್ರ ಪೊಸಿಷನ್. ಓಕೆ, ಇನ್ನು ನಿಮಗೆ ಹೇಳಬೇಕಂತಂದ್ರೆ ಹಾಂ, ಬಾಲ್ ಮೂಮೆಂಟ್ ಆಗ್ತೈತಿ, ಇಲ್ಲ ನಾಲ್ಕು ಪೊಸಿಷನ್ ಕೊಟ್ಟಾರ, ಇದರದ್ದು ಕೋಆರ್ಡಿನೇಟ್ ಹೇಳ್ರಿ ಅಂತಂದ್ರೆ ಇಲ್ಲೇ ನಿಮ್ ಎಕ್ಸ್ ಟೂ ವೈ ಟೂ, ಎಕ್ಸ್ ತ್ರೀ ವೈ ತ್ರೀ, ಎಕ್ಸ್ ಫೋರ್ ವೈ ಫೋರ್. ಅಂದ್ರೆ ಇವು ಎರಡು ಕೋಆರ್ಡಿನೇಟ್ ಈ ಆಬ್ಜೆಕ್ಟದ ಪೊಸಿಷನ್ನು ಮತ್ತು ಅದರದ್ದು ಮೋಷನನ್ನು ಡಿಫೈನ್ ಮಾಡುತ್ತಂತಂದ್ರೆ ಅದಕ್ಕೆ ಟೂ ಡೈಮೆನ್ಷನಲ್ ಮೋಷನ್. ಎಕ್ಸಾಂಪಲ್ ಏನಂತಾರೆ ಮೋಷನ್ ಇನ್ ಅ ಪ್ಲೇನ್. ಇದು ನಮ್ಮದು ಕಾನ್ಸೆಪ್ಟ್ ಏನು, ಮೋಷನ್ ಇನ್ ಅ ಸ್ಟ್ರೇಟ್ ಲೈನ್. ಮೋಷನ್ ಇನ್ ಅ ಸ್ಟ್ರೇಟ್ ಲೈನ್ ಅಂತಂದ್ರೆ ನಮಗೆ ಈ ಚಾಪ್ಟರ್ ಒಳಗೆ ಏನು ಮಾಡ್ತೀರಿ, ಒನ್ ಡೈಮೆನ್ಷನಲ್ ಮೋಷನ್ನ ಸ್ಟಡಿ ಮಾಡ್ತೀರಿ. ಮೋಷನ್ ಇನ್ ಅ ಪ್ಲೇನ್ ನೆಕ್ಸ್ಟ್ ಚಾಪ್ಟರ್ ಐತೆ, ಅದರೊಳಗೆ ಏನು ಮಾಡ್ತೀರಿ ಟೂ ಡೈಮೆನ್ಷನಲ್ ಮೋಷನನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಹೋಪ್ ಯು ಕ್ಲಿಯರ್ ದ ಪಾಯಿಂಟ್. ಟೂ ಡೈಮೆನ್ಷನಲ್ ಅಂತಂದ್ರೆ ಮೂರು ಕೋಆರ್ಡಿನೇಟ್ ಒಳಗೆ ಯಾವುದಾದ್ರೂ ಎರಡು ಕೋಆರ್ಡಿನೇಟ್ ಒಂದು ಆಬ್ಜೆಕ್ಟದ ಪೊಸಿಷನ್ನು ಮೋಷನನ್ನು ಸ್ಪೆಸಿಫೈ ಮಾಡ್ತಿತ್ತು ಅಂತಂದ ಅಂಥ ಡೈಮೆನ್ಷನಲ್ಗೆ ಟೂ ಡೈಮೆನ್ಷನಲ್ ಮೋಷನ್ ಅಂತ ಕರಿತೀರಿ. ಇನ್ ಜನರಲ್ ಮೋಷನ್ ಇನ್ ಅ ಪ್ಲೇನ್ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಅಂತಂದ್ರೆ ಪ್ರೊಜೆಕ್ಟೈಲ್ ಮೋಷನ್. ಹೋಪ್ ಯು ಕ್ಲಿಯರ್ ದ ಪಾಯಿಂಟ್. ಪ್ರೊಜೆಕ್ಟೈಲ್ ಮೋಷನ್ ಒಳಗೆ ಹೆಂಗೆ ಬರುತ್ತೆ ಏನಂತ ಹೇಳಿ. ಥರ್ಡ್ ಒನ್ ಈಸ್ ತ್ರೀ ಡೈಮೆನ್ಷನಲ್ ಮೋಷನ್. ಇನ್ ದಿಸ್ ಟೈಪ್ ಆಫ್ ದ ಮೋಷನ್ ಆಲ್ ದ ತ್ರೀ ಕೋಆರ್ಡಿನೇಟ್ಸ್ ಸ್ಪೆಸಿಫೈ ದ ಪೊಸಿಷನ್ ಆಫ್ ದ ಆಬ್ಜೆಕ್ಟ್ ನಾಟ್ ಓನ್ಲಿ ಎಕ್ಸ್ ನಾಟ್ ಓನ್ಲಿ ವೈ ನಾಟ್ ಓನ್ಲಿ ಝಡ್ ಆಲ್ ದ ತ್ರೀ ಎಕ್ಸ್ ವೈ ಝಡ್ ಇಟ್ ಸ್ಪೆಸಿಫೈ ದ ಪೊಸಿಷನ್ ಆಫ್ ದ ಆಬ್ಜೆಕ್ಟ್ ಚೇಂಜಸ್ ದ ಮೋಷನ್ ಆಫ್ ದ ಆಬ್ಜೆಕ್ಟ್ ಈಸ್ ನಾಟ್ ರಿಸ್ಟ್ರಿಕ್ಟೆಡ್. ಅಂದರೆ ಇಲ್ಲೇ ಅದು ಸ್ಟ್ರೇಟ್ ಲೈನ್ ಒಳಗೆ ಹೋಗಬೇಕು ಪ್ಲೇನ್ ಒಳಗೆ ಹೋಗಬೇಕು ಅಂತೇನಿಲ್ಲ, ಯಾವುದ ಡೈರೆಕ್ಷನ್ ಹೆಂಗೆ ಬೇಕಾದರೂ ಹೋಗ್ಬೋದು. ಅದಕ್ಕೆ ಏನಂತಾರೆ ತ್ರೀ ಡೈಮೆನ್ಷನಲ್ ಅಂತಾರೆ. ಎಕ್ಸಾಂಪಲ್ ಅಂದರೆ ಬರ್ಡ್ ಫ್ಲೈಯಿಂಗ್. ಇಲ್ಲೇ ಒಂದು ಹಕ್ಕಿ ಹಾರಾಡಕತ್ತೈತಿ ಆಕಾಶದೊಳಗೆ, ಆಕಾಶದೊಳಗೆ ಹಾರಾಡಕತ್ತೈತಿ, ನಮ್ಗೆ ಅದರದ್ದು ಡೈರೆಕ್ಷನ್ ಏನಾದರೂ ಸ್ಪೆಸಿಫೈ ಮಾಡಕ್ಕೆ ಬರ್ತೈತಿ, ಅದು ಸ್ಟ್ರೇಟಾ ಹೊಂಟೈತಪ್ಪ ಇಲ್ಲ ಹಿಂಗೆ ಪರ್ಪೆಂಡಿಕ್ಯುಲರ್ ಹೊಂಟೈತಿ ಅಂತ ಇಲ್ಲ, ರ್ಯಾಂಡಮ್ಲಿ ಮೂವ್ಮೆಂಟ್ ಆಗ್ತಿರುತ್ತೆ. ರ್ಯಾಂಡಮ್ಲಿ ಮೂವ್ಮೆಂಟ್ ಆಗ್ತಿತ್ತು ಅಂತಂದ್ರೆ ಅಲ್ಲೇನು ಮೂರು ಡೈಮೆನ್ಷನಲ್ಲಿ ಬರ್ತಾವು, ಅದಕ್ಕೆ ಏನಂತಾರೆ ತ್ರೀ ಡೈಮೆನ್ಷನಲ್ ಮೋಷನ್. ಸೇಮ್ ಥಿಂಗ್ ಈ ಪಾಯಿಂಟ್ ಪಿ ಒಳಗೆ ನಮ್ದು ಬರ್ಡ್ ಐತಂತ ಇಟ್ಕೊರಿ, ದೆನ್ ದಿಸ್ ಪೊಸಿಷನ್ ಈಸ್ ಡಿಪೆಂಡ್ ಅಪಾನ್ ಬೋತ್
sorry, it depends upon x, y as well as z coordinate. Then such a type of the motion is known as three-dimensional motion. One more point I have forgot to tell. Total weightage of the marks for this chapter is 7. Either this 7 is divided as 5 plus 2. I think here you get 5 marks one derivational part or 5 marks is on the problematic section. Either this 2 mark is divided as 1 plus 1 or completely 2 mark. ಟೋಟಲ್ ನಿಮ್ಗೆ 7 ಮಾರ್ಕ್ ಈ ಚಾಪ್ಟರ್ ಮೇಲೆ ಬರುತ್ತೆ. ಈ 7 ಅನ್ನು 5 ಪ್ಲಸ್ 2 ಅಂತ ಡಿವೈಡ್ ಮಾಡ್ತೀರಿ, 5 ಮಾರ್ಕ್ಸ್ ಐದರ್ ಡೆರಿವೇಷನ್ ಬರಬಹುದು ಇಲ್ಲ ನಿಮ್ಗೆ ಒಂದು ಪ್ರಾಬ್ಲಮ್ ಬರ್ಬೋದು. ಮೋಸ್ಟ್ ಆಫ್ ದ ಟೈಮ್ ಡೆರಿವೇಷನ್ ಕೇಳ್ಯಾರ ನಿಮ್ಮ ಕೈನಮೆಟಿಕ್ಸ್ ಇಕ್ವೇಷನ್ ಅಂತ ಬರ್ತಾವ, ಆ ಕೈನಮೆಟಿಕ್ ಇಕ್ವೇಷನ್ ಮೇಲೆ ಮೋಸ್ಟ್ ಆಫ್ ದ ಟೈಮ್ಗೆ ನಿಮ್ಗೆ ಡೆರಿವೇಷನ್ ಕೇಳಿರ್ತಾರೆ. ಇನ್ನು 2 ಮಾರ್ಕ್ದು ಒಂದು ಕ್ವಶನ್ ಕೇಳ್ಬೋದು, ಇಲ್ಲ 1 ಮಾರ್ಕಿನೂ 2 ಕ್ವಶನ್ ಕೇಳ್ಬೋದು. ಇನ್ನೊಂದು ಪಾಸಿಬಿಲಿಟಿ ಐತಿ 4 + 3, ಇದು ರೇರ್ ಕಾಂಬಿನೇಷನ್. ಬಟ್ ಮೋಸ್ಟ್ ಆಫ್ ದ ಟೈಮ್ ಏನು ಮಾಡ್ಯಾರ 5 + 2 ಕೇಳಿದಾರೆ. 5 ಮಾರ್ಕಿಂದು ಒಂದು ಡೆರಿವೇಷನ್ ಆದರೂ ಬರ್ಬೋದು ಇಲ್ಲ ನಿಮ್ಗೆ ಪ್ರಾಬ್ಲಮ್ ಆದರೂ ಬರ್ಬೋದು ಆನ್ ದ ಬೇಸ್ ಆಫ್ ದಿಸ್ ಚಾಪ್ಟರ್. ಟೋಟಲಿ ಯು ಗೆಟ್ ದ 7 ಮಾರ್ಕ್ಸ್ ಫ್ರಮ್ ದಿಸ್ ಚಾಪ್ಟರ್. ಥ್ಯಾಂಕ್ ಯು. ದ ನೆಕ್ಸ್ಟ್ ಕ್ಲಾಸ್ ವಿ ಡಿಸ್ಕಸ್ ಅಬೌಟ್ ದ ಡೆಫಿನಿಷನ್ಸ್ ಆಫ್ ಪೊಸಿಷನ್, ವೆಲಾಸಿಟಿ, ಎಕ್ಸೆಲರೇಷನ್, ಡಿಸ್ಪ್ಲೇಸ್ಮೆಂಟ್ ಆ್ಯಂಡ್ ಸಮ್ ಗ್ರಾಫ್ಸ್.